ನಾವು ಈ ಸಲ ಸ್ಟಾರ್ ಆ್ಯಂಡ್ ಡೇಸಿ ಇದು ಬೇಬಿ ಬಾತ್ ಟಬ್ ಫ್ರಮ್ ಫಸ್ಟ್ ಕ್ರೈ ಡುಗ್ಗುಗೆ ಬೇಕಾಗಿ ತರಿಸಿದ್ದೇವೆ. ಅದು ಹೇಗಿದೆ ಅಂತ ನೋಡೋಣ. ಅವನಿಗೆ ಸ್ನಾನ ಮಾಡಿಸ್ಲಿಕ್ಕೆ ಬರ್ತಾರೆ, ಆದ್ರೂ ಇದು ಸಾಯಂಕಾಲದ ಹೊತ್ತು ಸ್ನಾನ ಮಾಡಿಸಿದ್ರೆ ಅವನಿಗೊಂದು ಬೇಕು ಅಂತ ಹೇಳಿ ನಾವು ತರಿಸಿದ್ದೇವೆ. ನೋಡೋಣ. ನಾವು ಚೂಸ್ ಮಾಡಿದ ಕಲರೇ ಇದೆ, ವೈಟ್ ಆ್ಯಂಡ್ ಆರೆಂಜ್. ಯಾಕೆಂದರೆ ಮಕ್ಕಳಿಗೆ ಬ್ರೈಟ್ ಕಲರ್ಸ್ ಬೇಗ ಅಟ್ರ್ಯಾಕ್ಟ್ ಆಗುತ್ತೆ. ಸೊ ನಾವು ಈ ಕಲರನ್ನು ಚೂಸ್ ಮಾಡಿದ್ವಿ. ಆ್ಯಂಡ್ ಇದಕ್ಕೆ ಟೆಂಪ್ರೇಚರ್ ನೋಡೋದಿದೆ, ಅದು ಬ್ಯಾಟ್ರಿ ಆಪ್ರೇಟೆಡ್. ನೋಡಿ, ಇದರಲ್ಲಿ ಟೆಂಪ್ರೇಚರ್ ನೋಡಲಿಕ್ಕೆ ಇದೆ, ಥರ್ಮೋಮೀಟ್ರ್ ಇದೆ, ಇದರಲ್ಲಿ ಬಿಲ್ಟಿನ್ ಬ್ಯಾಟ್ರಿ ಇದೆ. ನಾವು ಅವ್ರ ಕೈ ಇಟ್ಟು ಟೆಂಪ್ರೇಚರ್ ನೋಡ್ಬೇಕಾದ್ರೆ ವರ್ಕ್ ಆಗ್ತಾ ಇದೆ. ಆ್ಯಂಡ್ ಇದರಲ್ಲಿ ಕಲರ್ಸ್ ಇದೆ. ದೊಡ್ಡ ಮಗುಗೆ ಇದನ್ನೇ ಯೂಸ್ ಮಾಡ್ಬೋದು ದೊಡ್ಡದಾಗೋ ತನಕ. ಇವಾಗ ಇವನು ಚಿಕ್ಕವರಿಂದ ಇದನ್ನು ಇಟ್ಬಿಟ್ಟು ನಾವು ಸ್ನಾನ ಮಾಡಿಸ್ಬೇಕಾಗುತ್ತೆ. ಅದಕ್ಕೆ ಸ್ಟಿಕ್ ಆಗಿ ನಿಲ್ಲಿಕ್ಕೆ, ವ್ಯಾಕ್ಯೂಮ್ಡ್ ಆಗಿ ನಿಲ್ಲಿಕ್ಕೆ ವ್ಯಾಕ್ಯೂಮ್ ಬಟನ್ಸೂ ಇದೆ ನೋಡಿ. ಇದು ವಾಟರ್ ಡ್ರೈನ್ ಮಾಡಲಿಕ್ಕಿರೋದು, ವಾಟರ್ ಡ್ರೈನ್ ಮಾಡಲಿಕ್ಕಿದು. ಟೈಟ್ ಇದೆ ಒಳ್ಳೆ, ಸೊ ನೀರು ಬೇಗ ಹೋಗೋದಿಲ್ಲ. ಬೆಸ್ಟ್ ಫ್ರೆಂಡ್ಸ್ ಅಂತ ಇದೆ. ಕಲರ್ಸ್ ಸ್ಟಾರ್ ಆ್ಯಂಡ್ ಡೇಸಿ ಕಂಪನಿ. ಇದಿಡಬೇಕಾ? ಹಾಂ, ಅದಿಡಿ. ಹೀಗೆಲ್ಲ ಹೀಗೆ ಎಲ್ಲಿಗಿದು? ಹಿಂಗೆ ಒಳಗೆಗೆ. ಕರೆಕ್ಟಾ? ಹಾಂ, ಸ್ವಲ್ಪ ಒಳಗೆ. ಹಾಗೆ ಅಲ್ಲ, ಹೊರಗೆ ಹಿಂಗೆ ಹಿಂಗೆ ಇಲ್ಲಿಗೆ ಮಲಗಿಸ್ಲಿಕ್ಕೆ. ಹಾಂ, ಮಗುವನ್ನೇ ಇಲ್ಲಿಗೆ ಮಲಗಿಸ್ಲಿಕ್ಕೆ. ವೀಲ್ ಅಟ್ಯಾಚ್ ಮಾಡಲಿಕ್ಕೆ ಇದಕ್ಕೆ ಇದೆ. ಇದನ್ನು ಫಸ್ಟ್ ಹಾಕಿ ಮತ್ತು ಉಲ್ಟಾ ಇನ್ನೊಂದಿದೆ. ವೀಲ್ ಬೇಕಾ? ಹಾಂ, ಹೀಗೆ ವೀಲ್ ಹಾಕುವಂತ ಇದಕ್ಕೆ ವೀಲ್ ಹಾಕುದು. ಹಾಂ, ಹಾಗೆ 4 ಲಾರ್ಜ್ ವೀಲ್ಸ್. ಹೀಗೆ ಇಟ್ಟರೆ ದೊಡ್ಡ ಮಕ್ಕಳಿಗೆ ಅಪ್ ಟು 6 ಇಯರ್ಸ್ ಯೂಸ್ ಮಾಡ್ಬೋದು. ಹೀಗೆ ತೆಗೆದ್ರೆ ಇದನ್ನು ಇಟ್ಟರೆ ಸ್ಮಾಲ್ ಬೇಬೀಸಿಗೆ